ಅಂದಾಗ ಕಾಂಗ್ರೆಸ್ ಮೇಲೆ ಮೊದಲಿದ್ದಂಥ ಸಿಟ್ಟು ಕಡಿಮೆ ಬಿಟ್ಟು, ಹೀಗಾಗಿ ಒಂದು ವೇಳೆ ಡಿ ಕೆ ಶಿವಕುಮಾರ್ ಅವರು ಕೊಡದ ಹೋಗಿದ್ದರೆ ಏನೋ ಪ್ಲ್ಯಾನ್ ಮಾಡಿದರು ಅಂತ ಕಾಣ್ತದ. ಮೋದಿ ಮತ್ತು ಶಾರ್ ಅವರು ನಮ್ಮ ದೇವೇಗೌಡರು ಹಿಡ್ಕೊಂಡು ಹೋಗ್ಬೇಕಪ್ಪ ಅಂತೇಳಿ. ಈಗ ಒಕ್ಕಲಿಗರೆಲ್ಲ ಮತ ವಿಭಜನೆ ಆಗೋದ್ರಿಂದಾಗೆ ಗೆಲ್ಲುವ ಸಾಧ್ಯತೆ ಕಡಿಮೆ. ಅಂದರೆ ಈಗ OBC SC ST ಇವರನ್ನು ಹಿಡಿಯುವಂಥ ಕೆಲಸ 10 ಲಕ್ಷ ಹಾಕುವಂಥ ಕೆಲಸ BJP ಮಾಡ್ತದೆ ಅಂತ ಅನಿಸ್ಲಿಕ್ಕತ್ತದ ಈ ಹೆಜ್ಜೆಯಿಂದಾಗಿ. ಹೀಗಾಗಿ ಮುಂಬರುವ ದಿನಗಳಲ್ಲೇ JDS ಗತಿ ಏನು ಅನ್ನೋ ಚರ್ಚೆ ಸ್ಟಾರ್ಟ್ ಆಗಿಬಿಟ್ಟಿದ್ದಾವೆ ಈಗಾಗಲೇ. ಒಂದು ಕಡೆ ಕಾಂಗ್ರೆಸ್ಸು, ಇನ್ನೊಂದು ಕಡೆ BJP ಎರಡೂ JDSನ ಹಣದ ಹಾಕ್ಬೇಕಪ್ಪ ಅನ್ನುವಂಥವ್ರು ಅನಿವಾರ್ಯ ಬಂದಾಗ ದೋಸ್ತಿ ಮಾಡ್ಕೊಳ್ತಾರೆ. ಅದು ಸಮಯ ದಾಡ್ತಂದ್ರೆ ನಡೆಯಪ್ಪ. ನೋಡ್ರಿ, ನಿಮಗೆ ಗೊತ್ತದ JDU-ವನ್ನು ಬಿಹಾರದಲ್ಲಿ ಮುಗಿಸೇ ಬಿಟ್ಟರು. ಇವತ್ತಿನ ನಿತೀಶ್ ಕುಮಾರ್ ಅವರು ಏನೋ ಜಗದಾಡ್ತಾ ಇರ್ತಾರೆ, ಮಾತಾಡ್ತಾ ಇರ್ತಾರೆ, ನಾವು ಗಟ್ಟಿದ್ದೀನಿ ಅನ್ನೋರಂಗೆ. ಅಥವಾ ಸ್ವತಂತ್ರವಾದ ಮೀಡಿಯಾಗೆ ಬೇಕಾಗಿರುವುದು ಸ್ವತಂತ್ರ ಧ್ವನಿ. ಆ ಸ್ವತಂತ್ರ ಧ್ವನಿ ಉಳಿಸಲು ನೀವು ಮಾಡಬೇಕಾದದ್ದು ಇಷ್ಟೇ. ಅದೇನಪ್ಪಾ ಅಂತಂತಂದ್ರೆ ನಿಮ್ಮ ಕೈಲಾದಷ್ಟು ಸಹಾಯ ಈ ಚಾನಲ್ಗೆ ಮಾಡಿ ಹಾಗೂ ನಿಮ್ಮ ಧ್ವನಿಯನ್ನು ಕಾಪಾಡಿಕೊಳ್ಳಿ. ಇನ್ನು ನಮ್ಮಲ್ಲ RJD ಅಂದರೆ ನಮ್ಮ ಲಾಲು ಪ್ರಸಾದ್ ಯಾದವ್ ಇದ್ದಾರೆ ಅನ್ನೋ ಮಾತಾಡ್ತಾ ಇರ್ತಾರೆ. ಆದ್ರೆ ಆ ಹಳೆ ಶಕ್ತಿ ಇತ್ತಲ್ಲ ಅದು ಹೋಗಿಬಿಡ್ತೀವಿ. ಇವತ್ತಲ್ಲಿ ಏಕಾಂಗಿ ಆಗಿದ್ರೆ BJPಗೆ ನುಂಗಿ ಹೋಗೋದ್ಬಿಟ್ಟಿದ್ದಾರೆ ಈಗ ಅವ್ರನ್ನ. ಇಲ್ಲಿ ಕರ್ನಾಟಕದ್ರು ಅದ ಪರಿಸ್ಥಿತಿ. JDS ಇನ್ನು ಉಳಿತದನ ಅಂತೇಳಿ. ಯಾಕಂದ್ರೆ ಒಂದು ಹೋಪ್ಸ್ ಇತ್ತು ಇಲ್ಲಿವರೆಗೆ. ಇಲ್ಲ ಏನೋ ಮಾಡಿ ನಾವು ಮುಂದಿನ ದಿನಗಳಲ್ಲೇ ಕುಮಾರಸ್ವಾಮಿಗಳು ಮುಖ್ಯಮಂತ್ರಿಯಾಗಿ ಮಾಡ್ತೀವಿ, ಅವರ ಸಲುವಾಗಿ ಹೋರಾಟ ಮಾಡ್ತೀವಿ ಅಂತೇಳಿ ಏನೋ ಪ್ರಯತ್ನ ಮಾಡ್ತಾಯಿದ್ರು. ಹೋಗ್ತು ಒಕ್ಕಲಿಗರ ಒಬ್ಬರು ನಮ್ಮ ಮುಖ್ಯಮಂತ್ರಿ ಆಗ್ತಾರೆ ಅಂತ ಭರವಸೆ ಇತ್ತು. ಈಗ ಒಕ್ಕಲಿಗರ ಮುಖ್ಯಮಂತ್ರಿ ಆಗಿದಾರಲ್ರಿ, ಬಗೆಹರಿಸೋಗಿ ಬಿಡ್ತದು, ಪ್ರಶ್ನೆನೂ ಇಲ್ಲ. ನಮ್ಮ ಹೊರದಾರಲ್ಲ ಇಲ್ಲ. ಮತ್ತು ಈಗಾಗಲೇ JDS ಎಲ್ಲ ಸದಸ್ಯರಿಗೆ ಅಥವಾ ಶಾಸಕರಿಗೆ ಬೆನ್ನಕ್ಕೆ ಬಿಟ್ಟಿದ್ದಾರೆ. ನಮ್ಮ ಏನಪ್ಪ DKS ಅಂದರೆ ಡಿ ಕೆ ಶಿವಕುಮಾರ್ ಅವರು, ನಾವು ನಿಮ್ಮ ಜೊತೆಗಿದ್ದೀವಿ, ನಮ್ಮೊಳಗೆ ಬರ್ರಿ ಅಂತೇಳಿ ಎಲ್ಲ ಕಾರಣದಿಂದಾಗೆ BJP ಇದ್ದಿದ್ದು ಇವತ್ತು ನಮ್ಮ ಜೊತೆಗಿದ್ದರೂ ಅಷ್ಟೇ, ಬಿಟ್ಟರು ಅಷ್ಟೇನಪ್ಪ ನೀವು ಅನ್ನುವಂಥ ಮನಸ್ಥಿತಿಗೆ ಬಂದು ನಿಂತದನ. ಯಾಕಂದ್ರೆ ಹೊಸ ಹೊಸ ಸಂಬಂಧಗಳು ಬೆಳೀತಾ ಇದ್ದಾವೆ. ಕರ್ನಾಟಕದ ಮಟ್ಟಿಗೆ ಮಾತ್ರ JDS, ಅದು ಬಿಟ್ಟು ಹೊರಗೆ ಎಲ್ಲೂ ಇಲ್ಲ. ಅದಕ್ಕಾಗಿ ಕರ್ನಾಟಕದಲ್ಲಿ ಬಂದರೆ ಈ JDS ಇದ್ದಿದ್ದು ಏನಪ್ಪ ಅಂದರೆ ಹಿಂದಿನಷ್ಟು ಸಮರ್ಥ ಮತ್ತು ಬಲಿಷ್ಠ ಆಗಿಲ್ಲ, ಸಮರ್ಥ ಇಲ್ಲ ಅನ್ನೋ ಭಾವನೆಗಳು BJPಯಲ್ಲಿ ಮೂಡ್ತಾ ಇದ್ದಾವೆ.